ಏನ್ ಹೇಳ್ತಿದ್ಯಾ ನೀನು? ತಮಾಷೆ ಮಾಡ್ತಿಲ್ಲ ತಾನೆ? ಇದರಲ್ಲಿ ತಮಾಷೆ ಏನ್ ಬಂತು? ನನಗನ್ಸಿದ್ದನ್ನ ನಾನು ಹೇಳ್ತಾ ಇದ್ದೀನಿ. ನೀನು ಯೋಚನೆ ಮಾಡು. ನಿತಿನ್ ಒಂದು ವರ್ಷ ಕಾದು ನಿನ್ನನ್ನ ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದಾನೆ. ಅವನಿಗೆ ನಿನ್ನ ಬಗ್ಗೆ ತುಂಬಾ ಪ್ರೀತಿ ಇದೆ. ಮನ್ಸು ಮಾಡು ಪ್ಲೀಸ್. ನೋಡು, ಹಾಗೆಲ್ಲ ಮನಸೋ ಇಚ್ಛೆ ನಾವು ಯೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದಕ್ಕೂ ಒಂದು ಇತಿಮಿತಿ ಅಂತ ಇರುತ್ತೆ. ಆ ಇತಿಮಿತಿನಲ್ಲೇ ಜೀವನ ಸಾಗಿಸ್ಬೇಕು. ಇನ್ನೊಂದ್ಸಲ ತಮಾಷೆಗೂ ಹೀಗೆಲ್ಲ ಮಾತಾಡ್ಬೇಡ, ಹೋಗಿ ಮಲ್ಕೋ. ಅಕ್ಕ, ಈ ವಿಷಯದ ಬಗ್ಗೆ ನಾನು ತುಂಬಾ ತಲೆ ಕೆಡಿಸ್ಕೊಂಡಿದ್ದೀನಿ. ನಮ್ಮ ಇತಿಮಿತಿಗಳನ್ನು ಮೀರಿ ಏನು ನಾನು ಮಾತಾಡ್ತಾ ಇಲ್ಲ. ಇದ್ಯಾಕೆ ಸಾಧ್ಯ ಆಗಲ್ಲ? ನೀನು ಯಾಕೆ ಮದುವೆ ಆಗಬಾರ್ದು? ನನ್ನ ಹೊಟ್ಟಿನಲ್ಲಿ ಏನಿದೆ ಹೇಳು. ನನ್ನ ಮಗು. ನೀನು ಈ ಮಗು ಬಗ್ಗೆ ಮಾತ್ರ ತಲೆ ಕೆಡಿಸ್ಕೋಬೇಕು. ಬೇರೆ ವಿಚಾರ ಎಲ್ಲ ನಿನಗೆ ಬೇಡ. ಹೇಳಿದ ಅರ್ಥ ಆಯ್ತಾ? ಅಕ್ಕ ಕೇಳಿಸ್ಕೋ. ನನಗೆ ಮಗು ಹೆತ್ತು ಕೊಟ್ಟಮೇಲೆ ನಿನ್ನ ಜೀವನ ಏನಾಗುತ್ತೆ, ಹೇಗೆ ನಡೆಯುತ್ತೆ ಅಂತ ತುಂಬ ಗಿಲ್ಟ್ ಕಾಡ್ತಾ ಇತ್ತು ನನ್ನನ್ನು. ನೀನು ನಿತಿನ್ ಜೊತೆ ಮದುವೆ ಆದರೆ ಎಲ್ಲದೂ ಒಳ್ಳೆಯದಾಗುತ್ತೆ. ನಿನಗೊಬ್ಬ ಪಾರ್ಟ್ನರ್ ಸಿಗ್ತಾನೆ, ನಿನ್ನ ಲೈಫ್ ಸೆಟ್ಲ್ ಆಗುತ್ತೆ, ನೀನು ಆರಾಮಾಗಿರ್ಬೋದು. ಯೋಚನೆ ಮಾಡು. ಅಂದರೆ ಜೀವನದಲ್ಲಿ ಮದುವೆ ಆದರೆ ಮಾತ್ರ ಜೀವನ ಪೂರ್ತಿ ಆಗೋದು ಅಂತ ಹೇಳ್ತಿದ್ಯಾ? ಇಲ್ಲ ಅಂದರೆ ಇಲ್ಲ ಅಲ್ಲ. ಲಾಸ್ಯ, ಮದುವೆ ಅನ್ನೋದು ಅನಿವಾರ್ಯ ಅಂತ ನನಗೆ ಅನಿಸಿಲ್ಲ. ನೀನು ಯಾಕೆ ಇದ್ರ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಂಡು ಮದುವೆ ಮಾಡ್ಕೋ ಮದುವೆ ಮಾಡ್ಕೋ ಅಂತ ಪೀಡಿಸ್ತಾ ಇದೆಯಾ ನನಗೆ? ನೋಡು, ನಾನು ನಿನಗೆ ಮಗು ಹೆತ್ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ ದಿನಾನೇ ನನ್ನ ಭಾವನೆ, ಪ್ರೀತಿ, ಬಂಧನ ಎಲ್ಲದನ್ನೂ ಒಂದು ಚೀಲದಲ್ಲಿ ಹಾಕಿ ಕಟ್ಟಿ ಮೂಲೆಗೆ ಬಿಸಾಕ್ಬಿಟ್ಟಿದ್ದೀನಿ. ಈಗ ಮತ್ತೆ ಆ ಚೀಲನ ಕೈಗೆ ಎತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅರ್ಥ ಮಾಡ್ಕೊ. ಅಕ್ಕ, ನೀನು ನನಗೆ ಮಗು ಹೆತ್ಕೊಡ್ತೀಯ, ನನ್ನ ಜೀವನನ ಉದ್ಧಾರ ಮಾಡ್ತೀಯ. ಹಾಗಂತ ನೀನು ಭಾವನೆಗಳಿಲ್ಲದೆ ಬದುಕಬೇಕು ಅಂತ ಯಾರು ಹೇಳಿಲ್ಲ ಅಲ್ವಾ? ಈ ವಿಷಯದ ಬಗ್ಗೆ ಯೋಚನೆ ಮಾಡು. ನನಗ್ಯಾಕೋ ಈ ಕೆಲಸ ಆಗುತ್ತೆ, ಈ ಸಂಬಂಧ ಕೂಡ ಬರುತ್ತೆ. ನಿತಿನ್ ನಿನ್ನನ್ನು ಕೊನೆವರೆಗೂ ಜೊತೆಯಾಗಿದ್ದು ತುಂಬ ಚೆನ್ನಾಗಿ ನೋಡ್ಕೋತಾನೆ ಅಂತ ಅನ್ನಿಸ್ತಾ ಇದೆ. ಅಟ್ಲೀಸ್ಟ್ ಥಿಂಕ್ ಅಬೌಟ್ ದಿಸ್ ನೋ. ಅದು ಹೇಗಾಗುತ್ತೆ ಏನಾಗುತ್ತೆ ಅದು ಆಮೇಲಿನ ವಿಚಾರ. ಯೋಚನೆ ಮಾಡೋದಕ್ಕೆ ಏನಿದೆ ಪ್ರಾಬ್ಲಮ್ಮು? ಪ್ಲೀಸ್. ನಾಟ ಏನು ಅಂತ ಈಗೆಲ್ರಿಗೂ ತೋರಿಸ್ತೀನಿ. ದೇವಕಿ ದೇವಕಿ Oh!
ಬರ್ತೀರಾ ಇಲ್ಲಿ ಅಥವಾ ಇಷ್ಟೊತ್ತಲ್ಲಿ? ಅದು ನಿಮ್ಮ ಹತ್ರ ಮ್ಯಾಗಜಿನ್ ಇರುತ್ತಲ್ಲ, ಅದೇ ಗರ್ಭಿಣಿಯರು ಹೇಗಿರಬೇಕು ಏನೇನು ತಗೋಬೇಕು ಅಂತ ಇರುತ್ತಲ್ಲ ಅದು. ರೂಮಿಗೆ ಬಂದು ನಿಮ್ಮನ್ನು ನೋಡಿದೆ, ನೀವಿರಲಿಲ್ವಲ್ಲ ಅದಕ್ಕೆ ನಾನೇ ಹುಡುಕ್ತಿದ್ದೆ. ನಾನು ಇಲ್ಲೇ ಹೊರಗಿದ್ದೆ. ಅಲ್ಲ, ನನ್ನೊಂದು ಮಾತು ಕೇಳೋದಲ್ವಾ, ನಾನೇ ತಂದು ಕೊಡ್ತಾ ಇದ್ದೆ. ಹೌದಲ್ಲ, ಪರವಾಗಿಲ್ಲ, ನಾನು ಬೆಳಗ್ಗೆ ಬಂದು ಇಸ್ಕೋತೀನಿ. ಹಾಂ ಇರಿ, ಈಗಲೇ ಕೊಡ್ತೇನೆ. ತುಂಬ ಥ್ಯಾಂಕ್ಸ್, ನಾನು ರಾತ್ರಿ ಎಲ್ಲ ಓದಿ ಬೆಳಗ್ಗೆ ತಂದು ಕೊಡ್ತೀನಿ. ಆಯಿತು, ಗುಡ್ ನೈಟ್. ಗುಡ್ ನೈಟ್. ದೇವಕಿಯವರಾ? ಹೌದು, ನೀವ್ಯಾರು? ನಮಸ್ಕಾರ, ನಾನು ನಿಮ್ಮ ಹಿತೈಷಿ. ಹಿತೈಷಿನಾ? ಆ ಹೆಸರು ನಾರ ನಂಗೆ ಗೊತ್ತಿಲ್ವಲ್ಲ. ಅಯ್ಯಯ್ಯೋ, ಹಿತೈಷಿ ಅನ್ನೋದು ನನ್ನ ಹೆಸರಲ್ಲ, ನಿಮಗೆ ಒಳ್ಳೇದಾಗಲಿ ಅಂತ ಬಯಸೋಳು. ನನಗೆ ಒಳ್ಳೇದಾಗಲಿ ಅಂತ ಬಯಸೋರು ಯಾರು ಗೊತ್ತಾಗ್ತಿಲ್ವಲ್ಲ. ಹೇಳ್ತೀನಿ ಹೇಳ್ತೀನಿ, ಇದನ್ನೆಲ್ಲ ಫೋನಲ್ಲಿ ಹೇಳೋದಕ್ಕಾಗಲ್ಲ, ಹೊರಗಡೆ ಮೀಟ್ ಮಾಡ್ತೀರಾ? ಅಲ್ಲ ರೀ, ನೀವು ಯಾರು ಅಂತಲೇ ಗೊತ್ತಿಲ್ಲ, ನಾನು ಹೇಗೆ ನಿಮ್ಮನ್ನು ಮೀಟ್ ಮಾಡೋದು? ನೋಡಿ, ನೀವು ಒಂದು ಸರಿ ನನ್ನನ್ನು ಮೀಟ್ ಮಾಡಿ, ನಾನು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ನಿಮಗೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು, ಅದಕ್ಕೆ ಕಾಲ್ ಮಾಡಿದ್ದೀನಿ. ನೀವು ಮೀಟ್ ಮಾಡಿ, ಇದರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಹಾಂ ನೋಡಿ, ನನ್ನಿಂದ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ನಾನು ನಿಮಗೆ ಗೊತ್ತಿರೋಳೆ. ಒಂದ್ಸರಿ ಮುಖತಃ ಭೇಟಿಯಾದರೆ ಚೆನ್ನಾಗಿರುತ್ತೆ. ಪ್ಲೀಸ್ ದಯವಿಟ್ಟು ನನ್ನನ್ನು ಒಂದ್ಸರಿ ಮೀಟ್ ಮಾಡಿ. ಸಿಗಬಾರ್ದು ಅಂತೇನೂ ಇಲ್ಲ, ಆದರೆ ಯಾವ ವಿಷಯ ಅಂತ ಹೇಳಿದ್ರೆ ನಾನು ಬರಬಹುದು. ನಿಮ್ಮ ಮಗನ ವಿಷಯ ಮಾತಾಡಬೇಕು. ನನ್ನ ಮಗನ ವಿಷಯನ? ಹೌದು, ನಿತಿನ್ ವಿಷಯ ತಿಳ್ಕೋಬೇಕು ಅಂತ ನಿಮ್ಗೆ ಮನಸ್ಸಿದ್ಯಾ? ಏನಾಯ್ತು ನಿತಿನ್ಗೆ? ಅಯ್ಯೋ, ಗಾಬರಿ ಪಡೋಂಥದ್ದು ಏನೂ ಇಲ್ಲ. ಈಗ ನೀವು ನನ್ನನ್ನು ಮೀಟ್ ಮಾಡಿಲ್ಲ ಅಂದರೆ ಮುಂದಕ್ಕೆ ನೀವು ಗಾಬರಿ ಪಡಬೇಕಾಗತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಈಗಲೇ ಹೊರಟು ಬನ್ನಿ, ನನ್ನನ್ನು ಮೀಟ್ ಮಾಡಿ. ಹಾಂ, ಈಗಲೇ ಬರ್ತೀನಿ. ಎಲ್ಲಿಗೆ ಬರಬೇಕು? ಸರಿ ಸರಿ, ಬೇಗ ಬನ್ನಿ ಆಂಟಿ. ಹಾಂ ಬರ್ತೀನಿ. ಲಾಸ್ಯ, ಯಾಕೆ ನನ್ನ ಹೊರಗೆ ಕರ್ಕೊಂಡು ಬಂದೆ? ನಿಂಗೊಂದು ಚೇಂಜ್ ಇರಲಿ ಅಂತ. ಹಾಂ ಹಾಂ, ಸುಳ್ಳು, ನಿಜ ಹೇಳು. ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು. ಏನು ಮಾತಾಡೋದಿತ್ತು? ನಾನು ನಿನ್ನೆ ರಾತ್ರಿ ಹೇಳಿದ್ನಲ್ಲ, ಆ ವಿಷಯದ ಬಗ್ಗೆ ಏನು ಮಾಡಿದೆ? ಯಾವ ವಿಷಯ ನೋಡು, ನನ್ನ ಹತ್ರನೇ ಜಾಣ ಮರವು ತೋರಿಸ್ಬೇಡ ನೀನು. ಈ ವಿಷಯನ ಅಷ್ಟು ಬೇಗ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಹೇಳು, ಏನು ಯೋಚನೆ ಮಾಡಿದೆ ಆ ವಿಷಯದ ಬಗ್ಗೆ? ಐ ಮೀನ್, ನಿತಿನ್ನ ನೀನು ಮದುವೆ ಆಗೋದ್ರ ಬಗ್ಗೆ. ನಾನೇನು ಯೋಚನೆ ಮಾಡಲೇ ಇಲ್ವಲ್ಲ. ಯಾಕೆ ಯೋಚನೆ ಮಾಡಿಲ್ಲ? ಯೋಚನೆ ಮಾಡೋದಕ್ಕೆ ಏನೂ ಇಲ್ಲ ಅಂತ ಅನ್ನಿಸ್ತು, ಅದಕ್ಕೆ ಯೋಚನೆ ಮಾಡಲಿಲ್ಲ. ಹಲೋ, ಇಲ್ಲಿ ನೀನು ಯೋಚನೆ ಮಾಡೋದೇ ಉಳಿದಿರೋದು, ನೀನು ನಿನ್ನ ಅಭಿಪ್ರಾಯ ಹೇಳೋದೇ ಬಾಕಿ ಉಳಿದಿರೋದು. ನಿಂಗೇನನ್ಸುತ್ತೆ? ಒಂದು ಒಳ್ಳೆ ನಿರ್ಧಾರ ಕೊಡು, ಒಂದು ಒಳ್ಳೆ ನ್ಯೂಸ್ ಕೊಡು ಬೇಗ, ಎಲ್ಲದೂ ಒಳ್ಳೇದಾಗುತ್ತೆ. ನೋಡೇ, ಅಲ್ಲಿ ಯೋಚನೆ ಮಾಡೋದಕ್ಕೆ ಏನೂ ಉಳಿದಿರಲಿಲ್ಲ, ಆದರೂ ನಿನ್ನ ಒತ್ತಾಯಕ್ಕೆ ಯೋಚನೆ ಮಾಡಿದೆ. ಏನನ್ನಿಸ್ತು?
ನಿನ್ನ ಅಭಿಪ್ರಾಯ ಹೇಳು. ನೋಡು, ನಿತಿನ್ ಒಂದು ವರ್ಷ ನಿನಗೋಸ್ಕರ ಕಾದು ಆಮೇಲೆ ನಿನ್ನನ್ನ ಮದುವೆ ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ದಾನೆ. ಅವನ ಪ್ರೀತಿ ಎಷ್ಟು ದೊಡ್ಡದಲ್ವಾ? ಎಲ್ಲ ಒಳ್ಳೆದಾಗುತ್ತೆ ಅಕ್ಕ. ನಿಂಗೆ ಏನು ಅನ್ಸುತ್ತೆ, ಒಪ್ಕೋತೀಯ ಅಲ್ವಾ? ಲಾಸ್ಯ, ನನ್ನ ಅಭಿಪ್ರಾಯನ ನಿನ್ನ ಅಭಿಪ್ರಾಯ ಅಂತ ಹೇಳಿದ್ರೆ ಹೇಗೆ? ನನ್ನ ನಿರ್ಧಾರಗಳನ್ನ ನೀನು ಅದ ಹೇಗೆ ಮಾಡ್ತೀಯಾ? ನನ್ನ ಬಗ್ಗೆ ನಾನು ಯೋಚನೆ ಮಾಡಬೇಕಲ್ವಾ? ಅದೆಲ್ಲ ಸಾಧ್ಯ ಇಲ್ಲ. ನೋಡು, ನಿನ್ನ ತಮಾಷೆಗೂ ಹೀಗೆಲ್ಲ ನನಗೆ ಒತ್ತಾಯ ಮಾಡಬೇಡ. ನಿನ್ನ ನಿರ್ಧಾರಗಳನ್ನ ನನ್ನ ಮೇಲೆ ಹೇರಬೇಡ. ಸಾರಿ ಸಾರಿ ಸಾರಿ, ನಿನ್ನ ಅಭಿಪ್ರಾಯ ಕೇಳಿ ನಾನು ನನ್ನ ಅಭಿಪ್ರಾಯಗಳನ್ನು ಹೇಳಬಾರ್ದಾಗಿತ್ತು. ಆದರೆ ನಾನು ಹಾಗೆ ಹೇಳೋದಕ್ಕೆ ಒಂದು ಕಾರಣ ಇದೆ. ಏನು? ನಿನ್ನನ್ನು ಮದುವೆ ಮಾಡ್ಕೊಳ್ಳೋ ವಿಚಾರದಲ್ಲಿ ನಿತಿನ್ಗೂ ದೇವಕಿ ಅವರಿಗೂ ದೊಡ್ಡ ಗಲಾಟೆನೇ ನಡೀತು. ಆಗ ನಿತಿನ್ ಏನಂದ ಗೊತ್ತಾ? ಶ್ರಾವ್ಯ ಇಲ್ಲದೆ ನನಗೆ ಮದುವೆ ಬೇಡ. ಇಡೀ ಜೀವನ ಅವ್ರ ನೆನಪಲ್ಲೇ ಕಳೀತೀನಿ. ನಿತಿನ್ ಅವ್ರ ಅಮ್ಮಂಗೆ ಹೀಗೆ ಹೇಳ್ಬಿಟ್ಟ, ನನ್ನ ಜೀವನದಲ್ಲಿ ಮದುವೆ ಆದರೆ ಶ್ರಾವ್ಯನೇ, ಇಲ್ಲಾಂದರೆ ಮದುವೆನೇ ಇಲ್ಲ ಅಂತ ಹೇಳ್ದ. ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ಅಕ್ಕ? ನೋಡ್ಲಾಸ್ಯ, ನಿಮ್ಮ ಅಮ್ಮನ ಹತ್ರ ಹೋಗಿ ಈಗೆಲ್ಲ ಮಾತಾಡು ಅಂತ ನಾನೇನು ನಿತಿನ್ ಹತ್ರ ಹೇಳಿಲ್ಲ. ಅವ್ರು ಏನೇನೋ ಕಲ್ಪನೆ ಮಾಡ್ಕೊಂಡು ಮಾತಾಡಿದ್ರೆ ಅದಕ್ಕೆ ನಾನು ಹೊಣೆ ಅಲ್ಲ. ನಾನೇನಾದರೂ ನಿತಿನ್ ಹತ್ರ ಮಾತು ಕೊಟ್ಟಿದ್ನ ಇಲ್ವಲ್ಲ? ನೀನು ನಿತಿನ್ ಥರನೇ ಹುಚ್ಚುಚ್ಚಾಗಿ ಮಾತಾಡಬೇಡ. ಹಾಗಲ್ಲಕ್ಕ. ಐಮ್ ಸಾರಿ ಲಾಸ್ಯ, ಐ ಕ್ಯಾನ್ ಡೂ ದಿಸ್. ನಿತಿನ್ನ ಸಂಪೂರ್ಣ ನಿರ್ಧಾರಗಳು ಅವ್ರಿಗೆ ಸೇರಿದ್ದು. ಅವ್ರ ಅಮ್ಮನಿಗೆ ಅದು ಏನು ಹೇಳಿದ್ರು ಬಿಟ್ಟಿರೋದು ಅವ್ರಿಗೆ ಸೇರಿದ್ದು. ಅವ್ರು ಸಾವಿರ ಮಾತಾಡ್ಕೋತಾರೆ, ಅದಕ್ಕೆ ನಾವು ಜವಾಬ್ದಾರಿ ಆಗೋದಕ್ಕೆ ಸಾಧ್ಯನಾ? ನಿನ್ನ ಮನಸ್ಸಿಗೆ ತೋಚ್ದಾಗ ನಡ್ಕೊಂಡು ನನ್ನ ಮನಸ್ಸನ್ನು ಬದಲಾಯಿಸೋದಕ್ಕೆ ಪ್ರಯತ್ನ ಮಾಡಬೇಡ. ನಿತಿನ್ ಆ ರೀತಿಯೆಲ್ಲ ಮಾಡ್ತಾರೆ ಅಂದರೆ ಅದಕ್ಕೆ ನಾನು ಹೊಣೆ ಅಲ್ವೇ? ನೋಡು, ಈ ವಿಷಯದಲ್ಲಿ ನಾನು ಬದಲಾಗೋದಿಲ್ಲ. ನನ್ನನ್ನು ನನ್ನ ಪಾಡಿಗೆ ಇರೋದಕ್ಕೆ ಬಿಟ್ಬಿಡು. ನಮಸ್ಕಾರ. ನಮಸ್ಕಾರ, ಯಾರು ನೀವು? ನಾನು ಮಿತೈಷಿ. ಓ, ನೀವೇನಾ? ಆದರೆ ನೀವು ಯಾರು ಅಂತ ಗೊತ್ತಾಗಲಿಲ್ಲ. ಆದರೆ ನೀವೇ ಯಾರು ಅಂತ ನಂಗೆ ಚೆನ್ನಾಗಿ ಗೊತ್ತು. ನೀವು? ಸರಿ ಸರಿ, ನಾನು ಅಡ್ರೆಸ್ ಹೇಳ್ತೀನಿ, ನಿಮಗೆ ಗೊತ್ತಾಗ್ಬೋದು. ನಿಮಗೆ ಲಾಸ್ಯ ಗೊತ್ತಾ? ಹಾಂ, ಶ್ರಾವ್ಯ ತಂಗಿನಾ? ಹಾಂ, ಲಾಸ್ಯವ್ರ ನಾದಿನಿ ನಾನು. ಓ ಅಲ್ಲ, ನೀನ್ಯಾಕಮ್ಮ ನನ್ನ ನೋಡಬೇಕು ಅಂತ ಕರೆದೆ? ಏನೋ ನನ್ನ ಮಗನ ವಿಷಯ ಗೊತ್ತು ಅಂತ ಹೇಳಿದೆ. ಏನು ವಿಷಯ? ವಿಷಯ ಇದೆ, ನೀವು ನಿಮ್ಮ ಮಗನಿಗೆ ನೀವು ಅಂದ್ಕೊಂಡ ಹಾಗೆ ಮದುವೆ ಮಾಡೋ ಆಸೆ ಇದೆಯೋ ಇಲ್ವೋ ಹೇಳಿ. ಖಂಡಿತ ಇದೆ, ಅದಕ್ಕೆ ಕರೆದಿದ್ದು. ನನಗೆ ಎಲ್ಲ ವಿಷಯ ಗೊತ್ತು. ಎಲ್ಲ ವಿಷಯ ಗೊತ್ತಾ? ಹಾಂ, ಶ್ರಾವ್ಯ ನಿತಿನು ಲವ್ ಮಾಡಿದ್ದು, ಅವರಿಬ್ಬರು ಮದುವೆ ಫಿಕ್ಸ್ ಆಗಿ ಮುರಿದು ಬಿದ್ದಿದ್ದು, ಈಗ ನೀವು ನಿಮ್ಮ ಮಗನಿಗೆ ಇನ್ನೊಂದು ಕಡೆ ಮದುವೆ ಫಿಕ್ಸ್ ಮಾಡಿರೋದು, ನಿಮ್ಮ ಮಗ ನನಗೆ ಮದುವೆ ಬೇಡ, ನಾನು ಶ್ರಾವ್ಯನೇ ಮದುವೆ ಆಗ್ತೀನಿ ಅಂತ ಹೇಳ್ತಿರೋದು, ಇದೆಲ್ಲ ವಿಷಯ ನನಗೆ ಗೊತ್ತು. ಎಲ್ಲ ಗೊತ್ತಾ? ಹಾಗಿದ್ರೆ ಈಗ ನಾನು ಕರೆದ ವಿಚಾರ? ನಮ್ಮ ಅತ್ತಿಗೆ ನಿಮ್ಮ ಮನೆ ಬಂದಿದ್ರಾ? ಹ್ಞೂ, ಬಂದಿದ್ಲು. ಆದರೆ ಯಾಕೆ ಬಂದಿದ್ಲು ಅಂತ ನನಗೆ ಗೊತ್ತಿಲ್ಲ. ಆ ಟೈಮ್ಗೆ ನನ್ನ ಮಗ ಜಗಳ ತೆಗೆದು ಕೂತಿದ್ದ. ಏನಂತೆ? ಅವನ ಮದುವೆ ಅಂತ ಆದರೆ ಆ ಶ್ರಾವ್ಯನೇ ಆಗ್ತಾನಂತೆ, ಇಲ್ಲದೆ ಹೋದರೆ ಮದುವೆನೇ ಬೇಡ ಅಂತ ಹಠ ಹಿಡಿದು ಕೂತಿದ್ದಾನೆ. ನನ್ನ ತಲೆ ಕೆಟ್ಟಿದೆ. ಓ, ನಮ್ಮ ಅತ್ತಿಗೆ ಯಾಕೆ ನಿಮ್ಮ ಮನೆಗೆ ಬಂದಿದ್ರು ಅಂತ ಈಗ ಗೊತ್ತಾಯ್ತು ಬಿಡಿ. ಯಾಕೆ, ಯಾಕೆ ಬಂದಿದ್ಲು? ಕಾರಣ ಇಲ್ಲದೆ ಯಾರಾದರೂ ಮನೆಗೆ ಬರ್ತಾರಾ? ಸುಮ್ಮನೆ ನಿಮ್ಮ ಮಗನ ಆರೋಗ್ಯ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದಿರ್ತಾರೆ. ನೆನ್ನೆ ನಮ್ಮ ಅತ್ತಿಗೆ ಅವ್ರ ಅಕ್ಕಂಗೆ ಹೇಳ್ತಿದ್ರು, ನಿನ್ನ ನಿತಿನು ತುಂಬ ಲವ್ ಮಾಡ್ತಿದ್ದಾನೆ, ಇನ್ನು ಒಂದು ವರ್ಷ ಕಳೆದು ನಿನ್ನ ನಿತಿನೇ ಮದುವೆ ಆಗು ಅಂತ.
ನಿಂತ್ಕೋ, ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲಿಗೋ ಹೋಗ್ತೀನಿ ಬಿಡು ನನ್ನ. ಎಲ್ಲಿಗಾದರೂ ಹೋಗು, ನಾನು ನಿನ್ನ ಹಿಂದೇನೆ ಬರ್ತೀನಿ. ಹೋಗಿ ಎಲ್ಲಿಗೆ ಹೋಗ್ತೀಯ ನೋಡ್ತೀನಿ. ಯಾಕೆ ನನ್ನ ಹೀಗೆ ಕಾಡ್ತಿದೀಯಾ? ಕಾಡ್ತಾ ಇಲ್ಲ, ಬೇಡ್ಕೋತಾ ಇದೀನಿ. ನೀನು ಕೇಳ್ತಾ ಇದ್ದೇನು? ಒಂದು ಮಗು ತಾನೆ, ಅದು 9 ತಿಂಗಳಲ್ಲಿ ನಿನ್ನ ಕೈಗೆ ಬರುತ್ತೆ. ಇನ್ನೇನು ಬೇಕು ನಿನಗೆ? ಆ ಬೇಡಿಕೆನ ನೀನೇ ಈಡೇರಿಸ್ತಾ ಇದೀಯಾ ನನಗೆ ಗೊತ್ತು. ಆದರೆ ಇದು ಇನ್ನೊಂದು ಬೇಡಿಕೆ. ಆ ಬೇಡಿಕೆನ ಈಡೇರಿಸೋದಕ್ಕೆ ಸಾಧ್ಯ ಇಲ್ಲ ಅಕ್ಕ. ನೀನು ಸ್ವಲ್ಪ ಮನಸ್ಸು ಮಾಡು. ನಾಳೆ ದಿನ ನಾನು, ನನ್ನ ಗಂಡ, ನನ್ನ ಮಗು ಸಂತೋಷವಾಗಿರ್ತೀವಿ, ನೀನು ಒಬ್ಬಂಟಿಯಾಗಿರ್ತೀಯ. ನನಗೆ ಎಷ್ಟು ಗಿಲ್ಟ್ ಕಾಡುತ್ತೆ ಗೊತ್ತಾ? ಲಾಸ್ಯ, ನೀನು ಯಾಕೆ ಗಿಲ್ಟ್ ಅನುಭವಿಸ್ಬೇಕು? ಎಲ್ಲರೂ ಅವ್ರಿಗೋಸ್ಕರ ಅವ್ರು ಬದುಕ್ತಾರೆ, ಅದು ಸರ್ವೇ ಸಾಮಾನ್ಯ. ಆದರೆ ನಾನು ಮತ್ತೊಬ್ಬರಿಗೋಸ್ಕರ ಬದುಕ್ತೆ ಅನ್ನೋ ಆತ್ಮತೃಪ್ತಿ ನನಗಿದೆ ಕಣೆ, ನನಗೆ ಅಷ್ಟು ಸಾಕು. ನಾಳೆ ದಿನ ನಿನಗೂ ವಯಸ್ಸಾಗುತ್ತೆ. ಹ್ಞೂ, ಗೊತ್ತು ನನಗೆ. ಒಬ್ಬಂಟಿತನ ಕಾಡುತ್ತೆ. ಹ್ಞೂ, ಕಾಡುತ್ತೆ. ಇರಲಿ ಬಿಡು, ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ? ಒಬ್ಬಂಟಿತನ ಎದುರಿಸೋದು ಸುಲಭ ಅಲ್ಲ. ಜೀವನದಲ್ಲಿ ಮನ್ಸು ಮಾಡಿದ್ರೆ ಏನು ಕಷ್ಟ ಅಲ್ಲ. ಕೈ ಕಾಲು ಗಟ್ಟಿಯಾಗಿರೋದಿಲ್ಲ. ಗೊತ್ತು, ಆದರೆ ಆ ದೇವ್ರು ಇದ್ದಾನೆ ಬಿಡು, ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡ್ತಾನೆ. ದೇವರು ಈಗಲೇ ಸಹಾಯ ಮಾಡ್ತಾ ಇದ್ದಾನೆ ಅಂತ ನಾನು ಹೇಳ್ತಾ ಇರೋದು. ನೀನು ಸುತ್ತಿ ಬಳಸಿ ನಿತಿನ್ ವಿಷಯಕ್ಕೆ ಬರಬೇಡವೆ ಅಕ್ಕ. ಪಾಪ ಅವನು, ಒಳ್ಳೆ ಹುಡುಗ. ಅದು ನನಗೂ ಗೊತ್ತು, ಏನು ಮಾಡಲಿ ಅದಕ್ಕೆ? ನೋಡು, ನಿತಿನ್ ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದಾನೆ. ಅವನು ನಿನ್ನ ನೆನಪಿನಲ್ಲೇ ಉಳಿದು ಹೋಗಬಾರ್ದು ಅಲ್ವಾ? ನಾಳೆ ದಿನ ನಿನಗೆ ಅನ್ನಿಸ್ಬೋದು, ಅಯ್ಯೋ ಪಾಪ, ನಾನು ಇವನನ್ನು ಮದುವೆ ಆಗಬೇಕಾಗಿತ್ತು, ನನ್ನಿಂದಾಗಿ ಇವನು ಬದುಕು ಹಾಳಾಯಿತು ಅಂತ. ಮುಂದೆ ಇದೆಲ್ಲ ಮುಗಿದು ಹೋದ್ಮೇಲೆ ನಿನಗೆ ಅವನನ್ನು ಮದುವೆ ಆಗಬೇಕು ಅಂತ ಅನಿಸಿದ್ರೂ ಪರಿಸ್ಥಿತಿ ಕೈಗೂಡದೇ ಇರ್ಬೋದು ಅಲ್ವಾ? ಸಮಯ ಪರ್ಮಿಟ್ ಮಾಡದೇ ಇರ್ಬೋದು ಅಲ್ವಾ? ಲಾಸ್ಯ, ನಿತಿನ್ ನನ್ನ ತುಂಬ ಪ್ರೀತಿಸ್ತಾರೆ, ನಿಜ. ಅವ್ರ ಪ್ರೀತಿ ಆ ಮಟ್ಟಕ್ಕಿದೆ. ಅವ್ರ ಮನಸ್ಸು, ಆದರ್ಶ, ಇದೆಲ್ಲ ಮೆಚ್ಚಬೇಕಾದ್ದೇನೆ. ಆದರೆ ಒಂದು ವರ್ಷ ಕಳೆದು ಅವ್ರಿಗೆ ನನ್ನ ಮೇಲೆ ಇದೇ ಪ್ರೀತಿ ಇರುತ್ತಾ? ಇದೇ ವಿಶ್ವಾಸ ಇರುತ್ತಾ? ಜೀವನದಲ್ಲಿ ತುಂಬ ಬದಲಾಗೋದು ಅಂದರೆ ಮನಸ್ಸು. ಅವ್ರ ಮನಸ್ಸು ಹೀಗೆ ಇರುತ್ತೆ ಅಂತ ಏನೇ ನಂಬಿಕೆ? ಅದರಲ್ಲಿ ಅನುಮಾನ ಏನಿದೆ? ಲಾಸ್ಯ, ಇದೆಲ್ಲ ನೀನು ಅಂದ್ಕೊಂಡಷ್ಟು ಸುಲಭ ಅಲ್ವೇ. ಹೀಗೆಲ್ಲ ಚೆನ್ನಾಗಿದೆ ಅನಿಸುತ್ತೆ. ನಿತಿನ್ಗೆ ನಾನು ಬೇಕು ಅಂತ ಅನಿಸುತ್ತೆ. ಆದರೆ ನನ್ನ ಮಗು ಹೆತ್ಕೊಟ್ಮೇಲೆ ನನಗಿದೆ ಚಾರ್ಮ್ ಇರೋದಿಲ್ಲ. ನನ್ನ ತಾಯಿ ಥರ ಕಾಣಿಸ್ತೀನಿ ಕಣೆ. ಆಕವ್ರು ನನ್ನ ಮದುವೆ ಮಾಡ್ಕೊಳ್ತಾರ? ಈಗ ನಾನು ನಿತಿನ್ಗೆ ಹೂ ಅಂದ್ಬಿಟ್ರೆ ನನ್ನ ಮನಸ್ಸಿನಲ್ಲಿ ಕನಸುಗಳು ಚಿಗರೋದಕ್ಕೆ ಶುರುವಾಗುತ್ತೆ. ಒಂದು ವರ್ಷ ಬಿಟ್ಟು ಅವ್ರಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ ಅನ್ಕೊ. ಆಗವ್ರು ನನಗೆ ಬೇಡ ಅಂದ್ಬಿಟ್ರೆ ಇದ್ರ ಹತ್ರ ನೋವಾಗೋದಿಲ್ವಾ? ಅದ್ರ ಬದಲು ಈಗಲೇ ಮನಸ್ಸನ್ನು ಕಲ್ ಮಾಡ್ಕೊಳ್ಳೋದು ಒಳ್ಳೇದಲ್ವೇನೆ? ಏನು ಮಾಡಲಿ ನಾನು? ಮದುವೆ ಅಂತ ಆದರೆ ಶ್ರಾವಿನೇ ಆಗ್ತೀನಿ, ಇಲ್ಲದೆ ಹೋದರೆ ಮದುವೆನೇ ಬೇಡ ಅಂತ ಕೂತಿದ್ದಾನೆ. ನನಗೇನು ತೋಚ್ತಾನೇ ಇಲ್ಲ. ಅಯ್ಯಯ್ಯೋ, ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಮಗ ಆ ರೀತಿ ಕಂಡೀಷನ್ ಹಾಕಿದಾನ? ಹ್ಞೂ. ಶ್ರಾವಿನ ಮದುವೆ ಮಾಡ್ಕೊಂತ ಹೇಳಿ. ಹ್ಞೂ, ನಿನ್ಗಂಟೇನು ಹೋಗುತ್ತೆ? ನೀನು ಹೂ ಅನ್ನು ಅಂತೀಯ, ಆದರೆ ನಾನು ಕಳ್ಕೊಳ್ಳೋದು ನನ್ನ ಮಗನ ತಾನೆ. ಯಾಕೆ ಆಂಟಿ ಅವಸರ ಮಾಡ್ತಿದ್ದೀರಾ? ನನ್ನ ಮಾತನ್ನ ಸ್ವಲ್ಪ ಪೂರ್ತಿಯಾಗಿ ಕೇಳಿ. ಏನು ಹೇಳು? ಏನಿಲ್ಲ, ನೀವು ನಿಮ್ಮ ಮಗನ ಮಾತಿನಲ್ಲೇ ಸಿಗಾಕ್ಸಿ. ಯಾವ ಥರ? ನೀವು ನಿಮ್ಮ ಮಗನಿಗೆ ಶ್ರಾವಿನೇ ಮದುವೆ ಮಾಡ್ಕೊಂತ ಹೇಳಿ. ಅವನಿಗೇನು ಖುಷಿಯಾಗಿ ಹೂ ಅಂತಾನೆ. ಆದರೆ ಅಲ್ಲೊಂದು ಕಂಡೀಷನ್ ಹಾಕಿ. ಏನಂತ? ನೀನೊಂದು ವರ್ಷ ಬಿಟ್ಟು ಮದುವೆ ಮಾಡ್ಕೊಳ್ಳೋದು ಬೇಡ. ನೀನು ಮದುವೆ ಮಾಡ್ಕೊಳ್ಳೋದಿದ್ರೆ ಈಗಲೇ ಮದುವೆ ಮಾಡ್ಕೋ, ಇಲ್ಲಾಂದ್ರೆ ಮದುವೆ ಆಗಲೇ ಬೇಡ ಅಂತ ಹೇಳಿ. ಅದೊಂದು ಹೂ ಅಂತಾನೆ. ಓ, ಅದಕ್ಕೇನು? ಅವನು ಈಗಲೇ ಮಾಡ್ಕೊಳ್ತೀನಿ ಅಂತಂದರೆ ನಿನ್ನ ಮಾತು ಕೇಳಿ ನಾನು ನನ್ನ ಮಗನ ಕಳ್ಕೊಳ್ಳ? ಅಲ್ಲಿ ಇರೋದು ವಿಷಯ, ನೀವು ನಿಮ್ಮ ಮಗನ ಹತ್ರ ಮಾತಾಡಿ. ನೀನು ಶ್ರಾವಿನ ಈಗಲೇ ಮದುವೆ ಮಾಡ್ಕೊಳ್ಳೋದಾದರೆ
ಶಾವಿಂಗೆ ಅಬೋರ್ಷನ್ ಮಾಡಿಸಿ ಮದುವೆ ಮಾಡ್ಕೋ ಅಂತ. ಅಲ್ಲಿಗೆ ನಿಮ್ಮ ಮಗ ಸಿಕ್ ಬೀಳ್ತಾನೆ, ಈ ಕೆಲಸ ಆಗತ್ತಾ? ಅವನು ಒದ್ದಾಡ್ ಹೋಗ್ತಾನೆ. ಯೋಚನೆ ಮಾಡಿರ್ಲಿಲ್ಲ. ಅದಕ್ಕೆ ನಿಮ್ಮನ್ನ ಕರೆಸಿದ್ದು. ನೀವು ಶಾವಿಂಗ್ ಅಬೋರ್ಷನ್ ಮಾಡಿಸಿ ಮದುವೆ ಮಾಡ್ಕೋ ಅಂತ ಹೇಳಿ, ಅದು ಕೆಲಸ ಆಗಲ್ಲ. ಅಲ್ಲಿಗೆ ಮದುವೆ ಎಲ್ಲಿಗೆ ಶುರು ಆಯ್ತು ಅಲ್ಲೇ ಸ್ಟಾಪ್ ಆಗ್ಬಿಡುತ್ತೆ. ಹೇಗಿದೆ ಐಡಿಯಾ? ವೆರಿ ಗುಡ್. ಶ್ರಾವ್ಯ ಅಬೋರ್ಷನ್ ಮಾಡಿಸ್ಕೊಳ್ಳಲ್ಲ, ಈ ನನ್ನ ಕಂಡೀಷನ್ನ ನಿತಿನ್ ಪೂರೈಸಕ್ಕಾಗಲ್ಲ. ಕರೆಕ್ಟ್, ಇದೇ ಸರಿ, ನಾನು ಹಾಗೆ ಮಾಡ್ತೀನಿ. ಇಂಥ ಒಂದು ಐಡಿಯಾ ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್. ಮೊದಲು ಆ ಕೆಲಸ ಮಾಡಿ, ನಾನು ನಿಮ್ಮ ಹತ್ರ ಫೋನಲ್ಲಿ ಮಾತಾಡ್ತೀನಿ. ಹಾಂ, ಬರ್ತೀನಿ. ಓಕೆ.